ಭ್ರಷ್ಟರ ಕೈಯಲ್ಲಿದೆ ದೇಶದ ಅಧಿಕಾರ. ಜನರ ಜೀವನ ಮಾರಾಟ ಇದೆ ಸರ್ವಾಧಿಕಾರ. ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ನೊಂದು ಆತ್ಮಹತ್ಯೆಗಳ ಸಾಲು. ಮೌನವಾಗಿದ್ರೆ ನಾವೇ ಅಪರಾಧಿಗಳು. ಹೇಳು ನೀ ಎದ್ದೇಳು. ಕಣ್ಣೀರಲ್ಲಿ ಬರೆದ ಸಂವಿಧಾನದ ಅಕ್ಷರಗಳು, ಅಧಿಕಾರದ ಕುರ್ಚಿಯಲ್ಲಿ ಕೂತವರ ಕೈಯಲ್ಲಿದೆ ವಿಷದ ಗಂಜಿಗಳು. ಬಡವನ ಹಸಿವು ಪ್ರಶ್ನೆ ಅಲ್ಲ ಇವರ ಸಭೆಯಲ್ಲಿ. ಕೋಟಿಗಳ ಲೆಕ್ಕ ಮಾತ್ರ ಓದುತ್ತಾರೆ ಕಾಗದದಲ್ಲಿ. ಇದು ಪ್ರಜೆಗಳ ದೇಶವೋ ಅಥವಾ ದಂಧೆಗಾರರ ಆವಾಸವೋ? ಮಾತು ಸ್ವಾತಂತ್ರ್ಯ ಬರೀ ಕಾಗದದಲ್ಲಿ, ನಿಜ ಜೀವನವೋ ಬಂಧನದಲ್ಲಿ. ಶಿಕ್ಷಣ ಅಂದ್ರೆ ವ್ಯಾಪಾರ, ಆಸ್ಪತ್ರೆ ಅಂದ್ರೆ ಲಾಭ. ಸರ್ಕಾರಿ ಶಾಲೆ ಹಾಳು ಮಾಡಿ ಖಾಸಗಿ ಕೋಟೆ ಕಟ್ಟಿದರು. ರೋಗಿಗಳ ಉಸಿರಿಗೆ ಬೆಲೆ ಕಟ್ಟಿ ರಾಕ್ಷಸರ ಪಾತ್ರ ವಹಿಸಿದರು. ಕರೆಂಟ್ ಫ್ರೀ ಅಂತ ಕೂಗೋದು ಸುಲಭ, ಆದ್ರೆ ಗುಣಮಟ್ಟ ಕೇಳಿದ್ರೆ ಬಾಯಿ ಮುಚ್ಚೋದು ಸಹಜ. ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಕೇಳಿದ್ರೆ ದೇಶದ್ರೋಹಿ, ಆಸ್ಪತ್ರೆ ಪ್ರಶ್ನಿಸಿದ್ರೆ ದೇಶವೇ ಅಪಾಯ ಅಂತ ಭೀತಿ. ಇದು ಪ್ರಜೆಗಳ ದೇಶವೋ ಅಥವಾ ದಂಧೆಗಾರರ ಆವಾಸವೋ? ಮಾತು ಸ್ವಾತಂತ್ರ್ಯ ಬರೀ ಕಾಗದದಲ್ಲಿ, ನಿಜ ಜೀವನವೋ ಬಂಧನದಲ್ಲಿ. ಮದ್ಯದ ಅಂಗಡಿ ಪ್ರತಿ ಮೂಲೆ, ಶಾಲೆಗೆ ದಾರಿ ಇಲ್ಲ. ಮಕ್ಕಳ ಕೈಯಲ್ಲಿ ಪುಸ್ತಕಲ್ಲ, ಸಾಲದ ಭಾರವೇ ಎಲ್ಲ. ಬೆಟ್ಟಿಂಗಲ್ಲಿ ಪಿಶಾಚಿಯಾಗಿ ಯುವಕರನ್ನು ನುಂಗುತ್ತಿದೆ. ಒಂದು ಸೋಲಿಗೆ ಮನೆ ಮನಸ್ಸು ಜೀವನವೇ ಮುರಿಯುತ್ತಿದೆ. ತಾಯಿಯ ಕಣ್ಣೀರು ಒರೆಸೋ ಮನಸ್ಸು ಸುಡ್ಕರಕ್ಕಿಲ್ಲ. ಶವ ಎಣಿಸೋ ಅಂಕಿ ಅಂಶ ಮಾತ್ರದ ಕಲೆಯಲ್ಲ. ನೀನು ಬದುಕಬೇಕೆಂದರೆ ಮೌನವಾಗಿರಬೇಕು ಅನ್ನೋ ನಿಯಮ. ಪ್ರಶ್ನೆ ಮಾಡಿದರೆ ಜೈಲು, ಇದು ಯಾವ ಸಂವಿಧಾನ ಧರ್ಮ? ಬಡವನ ಮಗ ಡಾಕ್ಟರ್ ಆಗೋ ಕನಸು ಕೊಂದವರು ಯಾರು? ಹಳ್ಳಿಯ ಹೆಣ್ಣು ಓದೋ ಹಕ್ಕು ಕಸಿದುಕೊಂಡವರು ಯಾರು? ಧ್ವಜ ಹಾರಿಸಿ ಭಾಷಣ ಮಾಡಿದ್ರೆ ದೇಶಭಕ್ತಿ ಸವಿತ. ಜನರ ಬದುಕು ಉಳಿಸಿದ್ರೆ ಮಾತ್ರ ನಿಜವಾದ ನಾಯಕತ್ವ. ಜಾತಿ ಧರ್ಮದ ವಿಷ ಬೆರೆಸಿ ಜನರನ್ನೇ ಹೊಡೆದಾಡಿಸಿದರು. ಪ್ರಶ್ನೆ ಮರೆಸಲು ಮೊಸಳೆಯ ಕಣ್ಣೀರು ಸುರಿಸಿ ಆಟ ಆಡಿಸಿದರು. ಕಳ್ಳರನ್ನೇ ನಾಯಕರು ಅಂತ ಮೆರವಣಿಗೆ ಮಾಡಿದರು. ಸತ್ಯ ಹೇಳಿದವರ ಬಾಯಿಗೆ ಕಾನೂನು ಬೀಗ ಹಾಕಿದರು. ನಾವು ಕೇಳ್ತೀವಿ ಭಿಕ್ಷೆಯಲ್ಲ ಹಕ್ಕುಗಳ ಲೆಕ್ಕ. ಆರೋಗ್ಯ ಶಿಕ್ಷಣ ಗೌರವಿದೆ ನಮ್ಮ ಸ್ವಾತಂತ್ರ್ಯ. ಇದು ರಾಜರ ಆಡಳಿತ ಅಲ್ಲ, ಪ್ರಜೆಗಳ ಗಣರಾಜ್ಯ. ಮರೆತಿದ್ರೆ ನೆನಪಿಸೋದು ನಮ್ಮ ಹಾಡಿನ ಜವಾಬ್ದಾರಿ. ಇದು ಪ್ರಜೆಗಳ ದೇಶ ಜಿದುದು, ದಂಧೆಗಾರರ ವಶ ಅಲ್ಲ ಇದು. ನಮ್ಮ ಮೌನವೇ ಅವರ ಶಕ್ತಿ, ನಮ್ಮ ಧ್ವನಿಯೇ ಅವರ ಭೀತಿ. ರೈತಕ್ಕೆ ಅಲ್ಲ ಮಾತ, ಭಯಕ್ಕೆ ಅಲ್ಲ ಮುಂಡು, ಉಡಮಟಕ್ಕೆ ಹೌಡು, ಭ್ರಷ್ಟಾಚಾರ ಕೀಲೂರು.
ಸುಖ ಜೀವನವೇ ರಾಜಕೀಯ ಗಡಿಯಕು ರಾಜಕೀಯ ಜನರ ಮೇಲೆ ಗಂಟೆಯಾಟ ಮಾರದು